ಸದಸ್ಯರಾದ ಶ್ರೀ ಸುಧಾ ಸೋಮನಾಥ್ ಹಾಗೂ ಬಿ ಜೆ ಪಿ ಯುವ ಮುಖಂಡರಾದ ಸನ್ಮಾನ್ಯ ಶ್ರೀ ಶಿವಪ್ಪ ಅವರು ಹಾಗೂ ದೇವಣ್ಣ ಐಹೊಳೆ ಅವರು, ಎಚ್ ಬಸವರಾಜ್ ಅವರು, ದುರ್ಗಪ್ಪ ಅವರು ಹಾಗೂ ಇನ್ನಿತರ ನಮ್ಮ ಎಚ್ ವೀರಭದ್ರಪ್ಪ ಅವರು, ಇಲ್ಲಿರ್ತಕ್ಕಂಥ ನಮ್ಮೆಲ್ಲ ಒಂದು ಯುವಕರ ಶ್ರಮದಿಂದ ಇವತ್ತು ಈಗಾಗಲೇ ನಮ್ಮ ಸೋಮನಾಥ್ ಅವ್ರ ನೇತೃತ್ವದಲ್ಲಿ ನಾವಾಗಲೇ ಕಿಟ್ಟಿಗಳನ್ನು ಭಾಳ ವಿತರಣೆ ಮಾಡಿದ್ವಿ. ಆ ಕಡೆ ಭಾಗದಾಗ ಈ ಕಡೆ ಭಾಗದೆಲ್ಲ ವಿತರಣೆ ಮಾಡಿದ್ವಿ. ಇನ್ನೂ ಕೆಲವು ಭಾಗದ ಜನರಿಗೆ ಕೊಡೋ ಜನರಿತ್ತು. ಹಾಗಾಗಿ ಈಗ ನಾವು ಕೆಲವೊಬ್ಬ ವಿ ಎ ಪಿಗಳಿಗೆ, ದಣಿಗಳಿಗೆ ಹತ್ರ ಸ್ವಲ್ಪ ವಿಚಾರಣೆ ಅವಸರ ಈ ಥರ ಮಾಡಬೇಕಂತ ಅವ್ರ ಹತ್ರ ಪ್ರಸಂಗ ಇಟ್ಟಾಗ ನಮ್ಮ ಹೆಸರನ್ನ ಇಲ್ಲೇ ಹೇಳಲಿಕ್ಕೆ ಹೋಗಬೇಡ್ರಿ, ನಾವೇನು ತಲುಪ ಸೇವೆ ಕೊಡ್ತೀವಿ ಅಂತೇಳಿ ಅವರು ಸೇವೆ ಕೊಟ್ಟಿದ್ದಾರೆ. ಮತ್ತು ನಮ್ಮ ಯುವಪಡೆ, ನಮ್ಮೆಲ್ಲ ನಮ್ಮ ಬಿ ಜೆ ಪಿ ಯುವಕರಿರ್ಬೋದು, ಇವ್ರು ಇರ್ಬೋದು, ಎಲ್ಲರೂ ಸೇರಿ ಇವತ್ತು ಒಂದು ಒಳ್ಳೆಯ ಒಂದು ಕಾರ್ಯಕ್ಕೆ ಕೈ ಹಾಕಿದ್ದಾರೆ. ಈ ಕಾರ್ಯ ಸಾಂಗಣಿ ಅಂತಲೇ ಹೇಳ್ಬೋದು. ಈ ಕಾರ್ಯ ಹೀಗೆ ಮುಂದುವರಿಲಿ. ಅದು ಎಲ್ಲ ಬಡತನ, COVID-19 ಬಳಲುತ್ತಿರುವ ಎಲ್ಲ ನಮ್ಮ ಕಟ್ಟಡ ಕಾರ್ಮಿಕರಿರ್ಬೋದು, ಬಡತನದಿರ್ಬೋದು, ನಿರುದ್ಯೋಗಿಗಳು, ಕಾರ್ಮಿಕರು, ಅಮಾಲಿ ಕಾರ್ಮಿಕರು, ಎಲ್ಲ ಒಂದು ಕಾರ್ಮಿಕರಿಗೆ ಯಾರಿಗೂ ನೋಡ್ದೇ ಎಲ್ಲರಿಗೂ ವಿತರಣೆಯನ್ನು ಮಾಡ್ತಕ್ಕಂಥ ಕೆಲಸ ಇವತ್ತೆಲ್ಲ ಇವರು ನಮ್ಮ ಸೋಮನಾಥ ನೇತೃತ್ವದಲ್ಲಿ ಮಾಡ್ತಾ ಇದ್ದಾರೆ. ಇದು ಒಳ್ಳೆಯ ಕೆಲಸ, ಇದು ಹೀಗೆ ಮುಂದುವರಿಯಲಿ. ಇದು ಈಗೇನು ಹೆಸರು, ಈ ಒಂದು ಕೊಟ್ಟಂಥ ಎಲ್ಲ ಐಟಮ್ಸ್ಗಳ ಹೆಸರುಗಳನ್ನು ದಯವಿಟ್ಟು ಅವ್ರು ಯಾರು ಹೆಸರು ಹೇಳಬೇಡ ಅಂತ ಹೇಳಿದ್ದಾರೆ. ಹಾಗಾಗಿ ಅವ್ರ ಹೆಸರುಗಳನ್ನು ಗೌಪ್ಯವಾಗಿ ಇಡಲಾಗ್ತದೆ. ಆ ಭಗವಂತ ಅವರಿಗೆ ಆಯುರು ಐಶ್ವರ್ಯ ಕೊಟ್ಟು ಕಾಪಾಡಲಿ. ಹಾಗೂ ಈ ಒಂದು ಒಳ್ಳೆ ಕೆಲಸ ಮಾಡ್ತಿರ್ತಕ್ಕಂಥ ನಮ್ಮ ಎಲ್ಲ ಈ ನಮ್ಮ ಸದಸ್ಯರಿರ್ಬೋದು, ನಮ್ಮ ಶಿವಪ್ಪ ಇರ್ಬೋದು, ನಮ್ಮೆಲ್ಲ ದೇವಣ್ಣರಿರ್ಬೋದು, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ಈ ಒಂದು ಕೆಲಸಕ್ಕೆ ಈ ತಮ್ಮ ಮುಖಾಂತರ ಚಾಲನೆಯನ್ನು ಕೊಡಲಾಗುವುದು. ಒಂದು ಧನ್ಯವಾದಗಳು. COVID-19 ಜಗತ್ತಿನಾದ್ಯಂತ ಹರಡಿರೋದ್ರಿಂದ ನಮ್ಮ ಗಂಗಾವತಿ ನಗರವನ್ನು ಸಂಪೂರ್ಣವಾಗಿ ಲಾಕ್ಡೌನ್ ಮಾಡಲಾಗಿತ್ತು. ಅದರ ಜೊತೆಗೆ ನಮ್ಮ 26ನೇ ವಾರ್ಡ್ ಅಂಬೇಡ್ಕರ್ ನಗರದಲ್ಲಿ ಸಾಕಷ್ಟು ಸ್ಲಂ ಜನ, ಕೂಲಿ ಕಾರ್ಮಿಕರು, ದಲಿತರು ಮತ್ತು ಇಲ್ಲಿ ಭಾಳಷ್ಟು ಶ್ರಮಿಕ ಜನ ಇರೋದರಿಂದ ಇಲ್ಲಿರ್ತಕ್ಕಂಥ ನಗರಸಭೆ ಸದಸ್ಯರಾಗಿರ್ತಕ್ಕಂಥ ಸುಧಾ ಸೋಮನಾಥ್ ಅವರು ಮತ್ತು ಸೋಮನಾಥ್ ಕಂಪ್ಲಿ ಅವರು, ಶಿವಪ್ಪ ಅವರು, ಬಸವರಾಜ್ ಕಟ್ಟಿಮನೆ ಅವರು, ಐಹೊಳೆ ಹನುಮಂತಣ್ಣವರು, ಬದ್ರವರು, ದುರ್ಗೇಶ್ವರು, ಇನ್ನೂ ಸಾಕಷ್ಟು ಅನೇಕ ಯುವಕರು ಸೇರಿಕೊಂಡು ಇವತ್ತು ಬಡವರಿಗೆ ಏನು ಇವತ್ತೇನು ಸಂಕಷ್ಟಕ್ಕೊಳಗಾಗಿದ್ದಾರೆ ಅಂಥವ್ರನ್ನ ಹೊಟ್ಟೆ ತುಂಬಿಸುವಂಥ ಕೆಲಸವನ್ನು ಇವತ್ತು ಮಾಡ್ತಾ ಇದ್ದೀವಿ. ಇವತ್ತು ಸಾಕಷ್ಟು ದಾನಿಗಳು ಕೊಟ್ಟಿದ್ದು, ಏನಿಗೆ ಬಚ್ಚಿಟ್ಟಿದ್ದು ಪರರಿಗೆ ಕೊಟ್ಟಿದ್ದು, ಕೆಟ್ಟಿತನ ಬೇಡ ಸರ್ವಜ್ಞ ಅನ್ನೋ ಹಾಗೆ ನನ್ನ ಹೆಸರನ್ನು ಹೇಳಬೇಡಿ. ನೀವು ಮಾಡ್ತಕ್ಕಂಥ ಸೇವೆ ಅದಕ್ಕೆ ಒಳ್ಳೇದಿದೆ. ಅದ್ರ ಜೊತೆಗೆ ನಾವು ಇರ್ತೀವಿ ಅಂತಂದರೆ ಸಾಕಷ್ಟು ದಾನಿಗಳು ಇವತ್ತು ಮುಂದೆ ಬಂದು ಅವ್ರ ಸಹಕಾರದಿಂದ ಇವಲ್ಲಿರ್ತಕ್ಕಂಥ ನಮ್ಮ ಸೋಮನಾಥ್ ಕಂಪ್ಲಿ ಅವರ ಇವತ್ತು ಮುಂದುವರೆದಿದ್ದಾರೆ. ಇಲ್ಲಿರ್ತಕ್ಕಂಥ ಸಾಕಷ್ಟು ಬಡ ಜನಗಳಿಗೆ ಯಾವುದೇ ತೊಂದರೆ ಆಗದಂಥ ನಾವು ಆಹಾರದ ಕಿಟ್ಗಳನ್ನು ಇವತ್ತು ಈ ವಾರ್ಡಿನಲ್ಲಿರತಕ್ಕಂಥ ಪ್ರತಿಯೊಬ್ಬರಿಗೆ, ಪ್ರತಿಯೊಂದು ಮನೆ ಮನೆಗೆ ಹೋಗಿ ಮುಟ್ಟಿಸುವಂಥ ಕೆಲಸ ಮಾಡ್ತಾಯಿದ್ದೀವಿ. ಇದಕ್ಕೆಲ್ಲ ತಮ್ಮ ಸಹಕಾರ ಇರಬೇಕಂತಂದೇಳಿ ನಾವು ಈ ಮೂಲಕ ಕೇಳ್ಕೊಳ್ತಾ ಇದ್ದೀವಿ. ಯೋಗಕ್ಕೆ ಏನಿವತ್ತು ಇಡೀ ಪ್ರಪಂಚನೇ ಬೆಚ್ಚಿ ಹೋಗಿದೆ. ಹಾಗಾಗಿ ಇಡೀ ದೇಶ ಬಡತನದಿಗಿಂತ ರೇಖೆಗಿಂತ ಕೆಳವನ್ನು ಜನರು ಭಾಳಷ್ಟು ಕಷ್ಟ ಅನುಭವಿಸಿರ್ತಕ್ಕಂಥ ಜನರು ಇಡೀ ಪ್ರಪಂಚದಲ್ಲಿದ್ದಾರೆ. ಹಾಗೆ ಅದೇ ರೀತಿ ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ನಗರದಲ್ಲಿ ಭಾಳಷ್ಟು ಬಡವರು ಇರೋದರಿಂದ ದಾನಿಗಳ ಹತ್ರ ನಾವು ಹೋಗಿ ನಮ್ಮ ಬಡವರಿಗೆ ಭಾಳಷ್ಟು ಸಮಸ್ಯೆಗಳಿದ್ದಾವೆ ಅಂತ ಹೇಳ್ಕೊಂಡಾಗ ಸಂಕ್ಷಿಪ್ತವಾಗಿ ನನ್ನ ಹೆಸರು ಎಲ್ಲಿ ಹೇಳ್ಬೇಡ್ರಪ್ಪ, ನಿಮ್ಮ ಬಡವ ಕಾರ್ಮಿಕರು ಯಾರ್ಯಾರು ಇದ್ದಾರೆ ಎಲ್ಲರಿಗೆ ಮನೆಗೆ ತಲುಪ್ಸ್ತಕ್ಕಂಥ ದಿನಸಿ ಸಾಮಗ್ರಿಗಳನ್ನು ಕಳಿಸಿಕೊಟ್ಟಿದ್ದಾರೆ. ಇವಾಗ 100-150 ಕಿಟ್ಗಳನ್ನು ಕಳಿಸಿಕೊಟ್ಟಿದ್ದಾರೆ. ಅದನ್ನು ಏನಪ್ಪ ಅಂದರೆ ಬಡವರಿಗೆ ಮುಟ್ಟಿಸ್ಬೇಕು ಅಂತ ಹೇಳಿದಾಗ ನಾವೆಲ್ಲ ಯುವಕರು, ಅಂಬೇಡ್ಕರ್ ನಗರದ ಯುವಕರೆಲ್ಲರಿಗೂ ಸೇರಿ, ಹನುಮಂತಣ್ಣವರಾಗಿರ್ಬೋದು, ಶಿವಪ್ಪಣ್ಣ, ರಾಜೇಶಣ್ಣ, ಭದ್ರಣ್ಣ, ದುರ್ಗೇಶ್, ದೇವಣ್ಣ ಎಲ್ಲರೂ, ಇನ್ನೂ ಮಹಿಳೆಯರು ಎಲ್ಲರೂ ಸೇರಿಕೊಂಡು ಏನಪ್ಪ ಅಂದರೆ ಮನೆ ಮನೆಗೆ ಹೋಗಿ ಅವರಿಗೆ ಈ ಕಿಟ್ಟನ್ನು ತಲುಪಿಸ್ತೀವಿ. ಅದೇ ರೀತಿಯಾಗಿ ಈ COVID-19 ವಿರುದ್ಧ ಹೋರಾಡಿರ್ತಕ್ಕಂಥ ಯೋಧರು ಅಂತಕ್ಕಂಥ ಒಂದು ಮನೋಭಾವದಿಂದ ನಾವು ಹೇಳಬೇಕಾಗತ್ತೆ. ಇವತ್ತು ಡಾಕ್ಟರ್ ಆಗಿರ್ಬೋದು, ಪೌರ ಕಾರ್ಮಿಕರಾಗಿರ್ಬೋದು ಮತ್ತು ಇನ್ನೂ ಉಳಿದ ಆಶಾ ಕಾರ್ಯಕರ್ತರಾಗಿರ್ಬೋದು, ಪೊಲೀಸ್ ಇಲಾಖೆ ಆಗಿರ್ಬೋದು, ಇವತ್ತು ಭಾಳಷ್ಟು ಇಲಾಖೆದೊಳಗೆ ಏನಪ್ಪ ಅಂದರೆ ಕೆಲಸ ಮಾಡಿ COVID-19 ಅವರು ಜೀವಕ್ಕೆ ಏನಪ್ಪ ಹಂಗಿಲ್ಲದೇ ದುಡಿದು ಇವತ್ತೇನು ಅವರಿಗೂ ಕೂಡ ಅಭಿನಂದನೆ ಸಲ್ಲಿಸುತ್ತಾ ಎಲ್ಲ ಬಡ ಜನರಿಗೆ ಈ ಕಿಟ್ಟನ್ನು ತಲುಪಿಸ್ತಕ್ಕಂಥ ಕಾರ್ಯ ಎಲ್ಲ ನಮ್ಮ ಯುವಕರು ತಂಡ ಎಲ್ಲ ಮಾಡ್ತೀವಿ. ಅದೇ ರೀತಿಯಾಗಿ ನಿಮ್ಮ ಸಹಕಾರ ಇರಲಿ ಅಂತ ತಾನೇ ಶಾಸಕರವರು ಮತ್ತು ನಗರಸಭೆ ಸದಸ್ಯರವರು, ಸೋಮನಾಥ್ ಅವರು, ಸುಧಾ ಸೋಮನಾಥ್ ಅವ್ರ ನೇತೃತ್ವದಲ್ಲಿ 140 ಕಿಟ್ಗಳನ್ನು ಈಗಾಗಲೇ ನಾವು ವಿತರಣೆ ಮಾಡಿದ್ದೀವಿ. ನಿನ್ನ ಉಳಿದಂಥ ಕಿಟ್ಗಳನ್ನು ಇವತ್ತು ನಾವು ವಿತರಣೆ ಮಾಡ್ತಾಯಿದ್ದೀವಿ. ದಾನಿಗಳು ಏನು ಇವತ್ತು ಕೊಟ್ಟಿದ್ದಾರೆ ಕಿಟ್ಗಳನ್ನು ಅವರು ಮನೆ ಮನೆಗೆ ಹೋಗಿ ತಲುಪಿಸಿ ಆ ಕಿಟ್ಗಳನ್ನು ವಿತರಣೆ ಮಾಡ್ತಾಯಿದ್ದೀವಿ.